ಸರ್ ಇದು ಅಂಡರ್ವರ್ಲ್ಡ್ ಸ್ಕ್ರಿಪ್ಟ್ ಆ್ಯಕ್ಚುಲಿ ಫುಲ್ ಕಾಮಿಡಿ ತುಂಬ ಇದೆ. ಇಬ್ಬರು ಅಣ್ಣ ತಮ್ಮ ಸರ್, ಇವರಿಬ್ಬರ ಮಧ್ಯದಲ್ಲಿ ನಡೆಯುವಂಥ ಕಾಮಿಡಿ ಸನ್ನಿವೇಶಗಳು ಮತ್ತು ಕಮರ್ಷಿಯಲ್ ಸಿನಿಮಾಗೆ ಏನೇನು ಬೇಕೋ ಎಲ್ಲನೂ ಅಂದ್ಕೊಂಡು ಪ್ಲ್ಯಾನ್ ಮಾಡಿ ಮಾಡ್ತಿದ್ದೀವಿ. ರವಿಚಂದ್ರ ಅನ್ನೋದು ಟೈಟ್ಲ್, ಆ್ಯಕ್ಚುಲಿ ರವಿ ಒಬ್ಬರು, ಚಂದ್ರ ಒಬ್ಬರು. ಜನವರಿ 11ಕ್ಕೆ ಆ್ಯಕ್ಚುಲಿ ಈ ಥರ ಕಾಂಬಿನೇಷನ್ಸು ಇದೆಲ್ಲ ತುಂಬ ವರ್ಷಗಳಿಂದನೇ ಆಗಬೇಕಿತ್ತು, ನಮ್ಮಲ್ಲಿ ಆಗ್ತಾ ಇರಲಿಲ್ಲ. ಬಟ್ ಆದರೆ ಈಗ ಆಗ್ತಿರೋದಕ್ಕೆ ತುಂಬ ಸಂತೋಷ ಆಗ್ತಿದೆ. ಆಮೇಲೆ ಇಬ್ಬರು ಪಾತ್ರನೂ ತುಂಬ ಅಷ್ಟು ಚೌಕಟ್ಟಲ್ಲಿ ತುಂಬ ಚೆನ್ನಾಗಿದೆ. ಸೊ ಇಬ್ಬರಿಗೂ ತುಂಬ ಖುಷಿಯಾಗಿ ಒಪ್ಕೊಂಡು ಕೆಲಸ ಮಾಡ್ತಿದ್ದಾರೆ, ಅದು ನನಗೆ ತುಂಬ ಸಂತೋಷದ ವಿಷಯ. ಸೊ ತುಂಬ ರೆಸ್ಪಾನ್ಸಿಬಿಲಿಟಿ ಇದೆ ಕೆಲಸದ ಮೇಲೆ. ನಾವೆಲ್ಲ ಟೆಕ್ನಿಷಿಯನ್ಸ್ ಖಂಡಿತ ಒಂದು ಒಳ್ಳೆ ಸಿನಿಮಾ ಮಾಡೇ ಮಾಡ್ತೀವಿ ಅಂತ ನಂಬಿಕೆ ಇದೆ. ಇದು ಮಾತುಕತೆ ಮತ್ತು ಇದೆಲ್ಲ ಆಗಿದ್ದು ತುಂಬ ಅರ್ಜೆಂಟಲ್ಲಿ ಆಗಿದ್ದಿದ್ದು. ಸೊ ಅದಕ್ಕೆ ಸ್ಕ್ರಿಪ್ಟ್ ಯಾವುದು ಅಂತ ಅಂದ್ಕೊಂಡಾಗ ತೆಲುಗು ಸಿನಿಮಾ ಬಲುಪು ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ಸೊ ಈ ಸ್ಕ್ರಿಪ್ಟನ್ನು ತೊಗೊಂಡು ಕನ್ನಡಕ್ಕೆ ಏನೇನು ಬೇಕೋ ನಿಮಗೆ ಗೊತ್ತು. ನಾನು ಸಹ ಅದು ರೀಮೇಕ್ ತೊಗೊಂಡ್ರೆ ಆ್ಯಸ್ ಇಟ್ ಈಸ್ ಮಾಡಲ್ಲ, ಕನ್ನಡಕ್ಕೆ ಏನು ಬೇಕು ಕಮರ್ಷಿಯಲಾಗಿ ನಮ್ಮ ಕನ್ನಡ ಪ್ರೇಕ್ಷಕರಿಗೆ ಏನೇನು ಬೇಕೋ ಅದನ್ನೆಲ್ಲ ಚೇಂಜಸ್ ಮಾಡ್ತೀವಿ, ಮಾಡಿದ್ದೀವಿ. ಬಟ್ ಈಸ್ ಎ ಓವರಾಲ್ ಸೈಡ್ ಪಿಕ್ಚರ್ ಥರನೇ ಇರುತ್ತೆ 100%. ಇಲ್ಲಿ ಶೂಟಿಂಗ್ ಶುರು ಆಗ್ತಾ ಇದೆ ಬೆಂಗಳೂರಲ್ಲಿ, ಮತ್ತು ಬಳ್ಳಾರಿ ಮತ್ತು ಹುಬ್ಬಳ್ಳಿ ಆಮೇಲೆ ಚೈನಾದಲ್ಲಿ ಮಾಡ್ತಾಯಿದ್ದೀವಿ. ಸಾಂಗ್ಸ್ ಎಲ್ಲ ಪ್ಲ್ಯಾನ್ ಮಾಡ್ತೀವಿ. ಹಾಂ, ಏನಕ್ಕೆ ಬೇಕು, ಏನಕ್ಕೆ ಕೊಡಬೇಕು ಅವ್ರಿಗೆ ಸಾಂಗ್? ನಾವು ಅವ್ರ ಪಿಕ್ಚರ್ ಅವ್ರು ಮಾಡ್ತಾ ಇದಾರಲ್ಲ ಸಾಂಗ್ ಅವರು, ಅದಕ್ಕೆ ನಾವು ಕೊಡೋದು ಅವ್ರಿಗೆ. ಹಾಂ, ಕರ್ಕೊಂಬನ್ನಿ ಅದರಲ್ಲೇ ಅಂತ ಹೇಳ್ತೀನಿ ನಾನು ಅವ್ರಿಗೆ. ಅವ್ರ ಪಿಕ್ಚರ್ ಏಳೇಳು ಸಾಂಗ್ ಇರುತ್ತೆ, ಅದ್ರಲ್ಲಿ ಒಂದು ನಾವೇ ತೆಗೆದಾಕೋಬೇಕಷ್ಟೆ. ಮೇಡಮ್ ಪ್ರಜಾ, ಇವರು ಪ್ರದೀಪ್ ರಾವತ್ ಅವರು ಇದ್ದಾರೆ, ಮೇನ್ ವಿಲನ್ ಆಗಿ ಆ್ಯಕ್ಟ್ ಮಾಡ್ತಿದ್ದಾರೆ. ಆಮೇಲೆ ಶ್ರೀನಿವಾಸ ಮೂರ್ತಿ ಅವರು ಇದ್ದಾರೆ, ಆಮೇಲೆ ಸಾನ್ವಿ ಅವರು ಇದ್ದಾರೆ. ಸಾನ್ವಿ ಅವ್ರ ಜೊತೆ ನಾನು ಮುಂಚೆ ಕೆಲಸ ಮಾಡಿದ್ದೆ. ನಾನು ಈ ಪಾತ್ರಕ್ಕೆ ತುಂಬಾ ಚೆನ್ನಾಗಿತ್ತು, ನಾನು ಅವ್ರಿಗೆ ಕೇಳಿದೆ ಈ ಥರ ಹಿಂಗೆ ರಿಕ್ವೆಸ್ಟ್ ಮಾಡಿದೆ, ಮೇಡಮ್ ಇದು ಮಾಡಿ ನೀವು ಪಾತ್ರ ತುಂಬ ಚೆನ್ನಾಗಿರುತ್ತೆ ಅಂತ. ಅವ್ರ ಪಾಪ ತುಂಬಾ ಖುಷಿಪಟ್ಟು ಆಮೇಲೆ ಪಾತ್ರ ಕೇಳಿ ತುಂಬಾ ಖುಷಿಯಿಂದ ಒಪ್ಕೊಂಡ್ರು. ನಂಗೆ ತುಂಬ ಖುಷಿಯಾಗುತ್ತೆ ಅವ್ರ ಜೊತೆ ಮತ್ತೆ ಕೆಲಸ ಮಾಡಲಿಕ್ಕೆ. ಆಮೇಲೆ ನಿಮಿಕಾ ಅವರು, ನ್ಯೂ ಕಮರ್ ಅವರು, ತುಂಬ ಡೆಡಿಕೇಶನ್ ಇರುವಂಥ ಕಲಾವಿದೆ, ತುಂಬ ಇಂಟ್ರೆಸ್ಟ್ ಕೊಟ್ಟು ಈ ಸಿನಿಮಾದಲ್ಲಿ ಆ ಪಾತ್ರ ಮಾಡಬೇಕು ಅಂತ ಹೇಳ್ಬಿಟ್ಟು ತುಂಬ ಹೋಮ್ವರ್ಕ್ ಮಾಡ್ತಾ ಇದ್ದಾರೆ. ಅವ್ರಿಗೂ ಒಳ್ಳೇದಾಗಬೇಕು. ಆಮೇಲೆ ಫಸ್ಟ್ ಟೈಮ್ ನಾನು ಉಪ್ಪಿ ಸರ್ ಜೊತೆಲಿ ಕೆಲಸ ಮಾಡ್ತಾಯಿದ್ದೀನಿ. ಈಸ್ ಅ ವೆರಿ ಗ್ರೇಟೆಸ್ಟ್ ಟೆಕ್ನಿಷಿಯನ್ ಅವರು. ಅವ್ರು ಉಪೇಂದ್ರ ಸಿನಿಮಾ ಬಂದಾಗ ಅವ್ರ ಒನ್ ಆಫ್ ಎ ಫ್ಯಾನ್ ನಾನು ಆ ಪಿಕ್ಚರ್ಗೆ. ಅಷ್ಟು ಚೆನ್ನಾಗಿ ಮಾಡಿದರು ಸ್ಕ್ರೀನ್ ಪ್ಲೇ ಡೈರೆಕ್ಷನ್ ಅವರು. ಖುಷಿ ಆಗುತ್ತೆ, ನಾನು ಉಪೇಂದ್ರ ಸರ್ ಜೊತೆ ಫಸ್ಟ್ ಟೈಮ್ ಮಾಡ್ತಿದ್ದೀನಿ, ಮತ್ತು ರವಿ ಸರ್ ಜೊತೆಲಿ 2ನೇ ಸಿನಿಮಾ ಮಾಡ್ತಿದ್ದೀನಿ. ರವಿ ಸರ್ ನನಗೆ ಪಕ್ಕ ನನ್ನ ಲೈಫಲ್ಲಿ ತುಂಬ ನನ್ನ ದೊಡ್ಡ ಗುರು ಅವರು. ಅವರಿಂದ ನೋಡಿ ಕಲಿತಿರೋ ತುಂಬಾ ಇದೆ, ನಾನು ಪ್ರತಿದಿನ ಅವ್ರ ಹತ್ರ ಕಲಿತಾನೇ ಇರ್ತೀನಿ ಅವ್ರ ಜೊತೆಲಿ ಇದ್ದಾಗೆಲ್ಲ. ಸೊ ತುಂಬ ಖುಷಿಯಾಗುತ್ತೆ ಇಬ್ಬರ ಜೊತೆಲಿ ಕೆಲಸ ಮಾಡೋದಕ್ಕೆ. ಸೊ ಎಲ್ರಿಗೂ ಒಳ್ಳೇದಾಗಬೇಕು, ಒಂದು ಒಳ್ಳೆ ಸಿನಿಮಾ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಇಂಥ ಒಂದು ಸಿನಿಮಾ ಮಾಡಬೇಕು ಅಂತಂದರೆ ನಿಜವಾಗಲೂ ಒಬ್ಬ ಧೀಮಂತ ನಿರ್ಮಾಪಕರು ಹಿಂದೆ ತುಂಬ ಶಕ್ತಿ ಇರುವಂಥ ವ್ಯಕ್ತಿ ಬೇಕು. ನಿಜವಾಗಲೂ ಆರ್ ಎಸ್ ಆರ್ ಜೊತೆ ನಾನು ತುಂಬ ವರ್ಷದಿಂದ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ನನಗೆ ತುಂಬ ಕಷ್ಟ ಟೈಮಲ್ಲೆಲ್ಲ ತುಂಬಾ ಹೆಲ್ಪ್ ಮಾಡಿದ್ದಾರೆ ಅವರು. ಅವ್ರ ಸಿನಿಮಾದಲ್ಲಿ ನಾನು ಕೆಲಸ ಮಾಡಬೇಕು, ಡೈರೆಕ್ಟ್ ಮಾಡಬೇಕು ಅಂತ ತುಂಬ ವರ್ಷಗಳಿಂದ ಒಂದು 10-15 ಇಯರ್ಸಿಂದ ವೆಯ್ಟ್ ಮಾಡ್ತಿದ್ದೆ. ನನಗೆ ಈಗ ಅವಕಾಶ ಮಾಡಿಕೊಟ್ರು ಆರ್ ಎಸ್ ಸರ್. ನಿಜವಾಗಲೂ ನಾನು ಅವ್ರಿಗೆ ಮೀಡಿಯಾ ಮುಖಾಂತರ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ.